ಸಮಸ್ತ ನಾಡಿನ ಜನತೆಗೆ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು ಬೆಂಗಳೂರು ಸೇರಿದಂತೆ ರಾಜ್ಯದಲ್ಲಿಡೆ ರಾಜ್ಯ ಸರ್ಕಾರ ನೀಡುತ್ತಿದ್ದ ಉಚಿತ ನಂದಿನಿ ಹಾಲಿನ ಸೌಲಭ್ಯ ಇಂದಿನಿಂದ ಬಂದ್ ಆಗಿದೆ ಆದರೆ ಇಷ್ಟು ದಿನಗಳವರೆಗೆ ಉಚಿತವಾಗಿ ನೀಡಿದ ನಂದಿನಿ ಹಾಲು ನಮಗೆ ಬಹಳಷ್ಟು ದಿನಗಳಲ್ಲಿ ಸಿಗಲೇ ಇಲ್ಲ ಎನ್ನುವುದು ಬೆಂಗಳೂರು ನಗರದ ಜನರ ಆಕ್ಷೇಪವಾಗಿದೆ ಹಾಗಿದ್ರೆ ಲಾಕ್ ಡೌನ್ ವೇಳೆ ಮುಂಜಾನೆ ಸರ್ಕಾರ ನೀಡಿದ ಉಚಿತ ನಂದಿನಿ ಹಾಲು ಯಾರ ಪಾಲಾಯಿತು ಇದು ಬೆಂಗಳೂರು ನಗರದ ಶೇಕಡಾ 80ರಷ್ಟು ಜನರ ಪ್ರಶ್ನೆಯಾಗಿದೆ ಈ ನಂದಿನಿ ಹಾಲನ್ನು ಉಚಿತವಾಗಿ ನೀಡುತ್ತಿದ್ದರೆ ಜನರ ನೂಕು ನುಗ್ಗಲಿಗೆ ಕಾರಣವಾಗಿ ಕೊರೋನಾ ವೈರಸ್ ಸೋಂಕು ಹರಡುತ್ತದೆ ಎಂದು ಒಂದು ಬಾರಿ ಬಿಬಿಎಂಪಿ ಆಯುಕ್ತ ಅನಿಲ್ ಕುಮಾರ್ ರಾಜ್ಯ ಸರ್ಕಾರ ಈ ಉಚಿತ ನಂದಿನಿ ಹಾಲಿನ ಯೋಜನೆಯನ್ನು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು ನಂತರ ಸಿಎಂ ಯಡಿಯೂರಪ್ಪ ಅವರು ಇದಕ್ಕೆ ಒಪ್ಪದೆ ಏಪ್ರಿಲ್ ತಿಂಗಳಾಂತ್ಯದವರೆಗೂ ಉಚಿತ ಹಾಲು ದೊರೆಯುತ್ತದೆ ಎಂದು ಘೋಷಿಸಿದರು ಆದರೆ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳು ಲಾಕ್ ಡೌನ್ ಕಾರಣ ಮುಚ್ಚಿದ್ದ ಹೋಟೆಲ್ ಕ್ಯಾಂಟೀನ್ಗಳು ಬಿಸಾಡುತ್ತಿದ್ದ ಆಹಾರ ಸೇವಿಸಲು ಆಗದೆ ಸಾಯುತ್ತಿವೆ ಎಂದು ಹೇಳಿ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳಿಗೆ ಪ್ರತಿದಿನ 5000 ಲೀಟರ್ ನಂದಿನಿ ಹಾಲನ್ನು ನೀಡುವಂತೆ ಕೆಎಂಎಫ್ಗೆ ಪತ್ರ ಬರೆದಿದ್ರು ಆದರೆ ಕೆಎಂಎಫ್ ಈ ಬಗ್ಗೆ ಏನು ನಿರ್ಧಾರ ತೆಗೆದುಕೊಂಡಿತ್ತೋ ಗೊತ್ತಿಲ್ಲ ಆದರೆ ಇತ್ತ ಬೆಂಗಳೂರಿನಲ್ಲಿ ಉಚಿತ ನಂದಿನಿ ಹಾಲು ಯಾರಿಗೂ ಸಮರ್ಪಕವಾಗಿ ಸಿಗಲೇ ಇಲ್ಲ ಹಾಗಾದ್ರೆ ಈ ಉಚಿತ ನಂದಿನಿ ಹಾಲನ್ನು ಪ್ರತಿಪಕ್ಷಗಳ ಆರೋಪದಂತೆ ಕೇವಲ ಬಿಜೆಪಿ ಶಾಸಕರು ಕಾರ್ಪೊರೇಟರ್ಗಳಿಗೆ ಓಟ್ ಮಾಡಿದ ಮುಂದೆ ಬಿಬಿಎಂಪಿ ಚುನಾವಣೆಯಲ್ಲಿ ಓಟ್ ಮಾಡಬಲ್ಲ ಬೆಂಬಲಿಗರಿಗೆ ಮತದಾರರಿಗೆ ಮಾತ್ರ ದೊರೆಯುತ್ತಿದೆ ಒಟ್ಟಿನಲ್ಲಿ ಉಚಿತ ನಂದಿನಿ ಹಾಲಿನ ಸೌಲಭ್ಯ ರಾಜ್ಯ ಬಿಜೆಪಿ ಸರ್ಕಾರದ ಮತ್ತೊಂದು ಬಾರಿ ವಂಚನೆಗೆ ಸಾಕ್ಷಿಯಾಗಿದೆ ರಷ್ಯಾದ ಪ್ರಧಾನಿ ಮಿಕಾಯಿಲ್ ಮಿಶುಸ್ವಿನ್ ಅವರಿಗೆ ಕೊರೋನಾ ವೈರಸ್ ಸೋಂಕು ತಗುಲಿದೆ ಈ ವಿಷಯವನ್ನು ಸ್ವತಃ ಅವರೇ ಹೇಳಿದ್ದು ಕ್ವಾರಂಟೈನ್ಗೆ ಒಳಗಾಗಿದ್ದೇನೆ ಎಂದು ತಿಳಿಸಿದ್ದಾರೆ ಮೇ 4ರಿಂದ ರಾಜ್ಯದ ಕಂಟೈನ್ಮೆಂಟ್ ಝೋನ್ಗಳನ್ನು ಹೊರತುಪಡಿಸಿ ಉಳಿದೆಲ್ಲಾ ಕಡೆ ಕೈಗಾರಿಕೆಗಳು ಕಾರ್ಯನಿರ್ವಹಿಸಲು ಸರ್ಕಾರ ಗಂಭೀರವಾಗಿ ಪರಿಶೀಲಿಸುತ್ತಿದೆ ಎಂದು ಸಿಎಂ ಯಡಿಯೂರಪ್ಪ ಹೇಳಿದ್ದಾರೆ ಇದೇ ವೇಳೆ ಮೇ 4ರಿಂದ ಸಲೂನ್ಗಳು ತೆರೆಯಲು ಅನುಮತಿ ನೀಡುವುದಕ್ಕೆ ಸರ್ಕಾರ ಗಂಭೀರ ಪರಿಶೀಲನೆ ನಡೆಸುತ್ತಿದೆ ಎಂದು ಸಿಎಂ ಯಡಿಯೂರಪ್ಪ ತಿಳಿಸಿದ್ದಾರೆ ರಾಜ್ಯದಲ್ಲಿ ಮೇ 4ರ ನಂತರ ಮಾಲ್ಗಳು ತೆರೆಯಲು ಅವಕಾಶ ನೀಡುವುದಿಲ್ಲ ಅದೇ ರೀತಿ ಹೋಟೆಲ್ಗಳ ವ್ಯಾಪಾರಕ್ಕೆ ಕಡಿವಾಣ ಹಾಕಿದ್ದರೂ ಪಾರ್ಸೆಲ್ ಮಾತ್ರ ಕೊಡಲು ಅವಕಾಶ ನೀಡುತ್ತೇವೆ ಎಂದು ಸಿಎಂ ಯಡಿಯೂರಪ್ಪ ಅವರು ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ ರಾಜ್ಯದೆಲ್ಲೆಡೆ ಪ್ರಥಮ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಮೇ 5ರಂದು ಪ್ರಕಟವಾಗಲಿದೆ ಎಂದು ಪದವಿ ಪೂರ್ವ ಶಿಕ್ಷಕ ಇಲಾಖೆ ತಿಳಿಸಿದೆ ಇದೇ ವೇಳೆ ಅನುತ್ತೀರ್ಣರಾದ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಪೂರಕ ಪರೀಕ್ಷೆಯನ್ನು ಆಯಾ ಕಾಲೇಜುಗಳ ಮಟ್ಟದಲ್ಲಿ ಮಾನದಂಡಗಳನ್ನು ಅನುಸರಿಸಿ ನಡೆಸಬೇಕೆಂದು ಮುಂದೆ ತಿಳಿಸುತ್ತೇವೆ ಆದರೆ ಯಾವುದೇ ಕಾಲೇಜು ವಿದ್ಯಾರ್ಥಿಗಳ ಶುಲ್ಕ ಹೆಚ್ಚಿಸುವಂತಿಲ್ಲ ಎಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಎಚ್ಚರಿಕೆ ನೀಡಿದೆ ಬೆಂಗಳೂರಿನಲ್ಲಿ ಮಾಸ್ಕ್ ಧರಿಸದೆ ಓಡಾಡಿದರೆ 1,000 ರೂಪಾಯಿ ದಂಡ ಮತ್ತು ಕೇಸ್ ದಾಖಲಿಸಲು ಬಿಬಿಎಂಪಿ ಆದೇಶಿಸಿದೆ ಬೆಂಗಳೂರಿನಲ್ಲಿ ಇಂದಿನಿಂದಲೇ ಬಿಬಿಎಂಪಿಯ ಆದೇಶ ಜಾರಿಗೆ ಬರಲಿದೆ ಲಾಕ್ಡೌನ್ ಅವಧಿಯಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ರಸ್ತೆಗಿಳಿದ ವೇಳೆ ವಾಹನ ಸವಾರರಿಂದ ಜಪ್ತಿ ಮಾಡಿದ ವಾಹನಗಳನ್ನು ಪೊಲೀಸರು ಮೇ 1ರಿಂದ ಬಿಡುಗಡೆ ಮಾಡಲಿದ್ದಾರೆ ದ್ವಿಚಕ್ರ ತ್ರಿಚಕ್ರ ವಾಹನಗಳಿಗೆ 500 ರೂಪಾಯಿ ಹಾಗೂ 4 ಚಕ್ರದ ವಾಹನಗಳಿಗೆ 1,000 ರೂಪಾಯಿ ದಂಡ ವಿಧಿಸಲಾಗುತ್ತದೆ ಲಾಕ್ಡೌನ್ ಅವಧಿಯಲ್ಲಿ ನಗರದಲ್ಲಿ 48,567 ವಾಹನಗಳನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ ಮೊದಲು ಜಪ್ತಿ ಮಾಡಿದ ವಾಹನಗಳನ್ನು ಆದ್ಯತೆ ಮೇರೆಗೆ ಮೊದಲು ಬಿಡುಗಡೆ ಮಾಡಲಾಗುತ್ತದೆ ಎಲ್ಲಾ ಮಾದರಿಯ ವಾಹನಗಳನ್ನು ಬಿಡುಗಡೆ ಮಾಡಲಾಗುತ್ತಿದೆ ಕೊರೋನಾ ವೈರಸ್ ಸೋಂಕು ವ್ಯಾಪಕವಾಗಿ ಹರಡುತ್ತಿರುವುದರಿಂದ ಲಾಕ್ಡೌನ್ ಅವಧಿಯನ್ನು ಇನ್ನೂ ಸಡಿಲಿಸಲು ಸಾಧ್ಯವಾಗಿಲ್ಲ ಹೀಗಾಗಿ ಸಾಮಾಜಿಕ ಅಂತರ ಕಾಯ್ದುಕೊಳ್ಳಬೇಕು ಪ್ರತಿಯೊಬ್ಬರು ಮಾಸ್ಕ್ ಧರಿಸಿಯೇ ಠಾಣೆಗಳಿಗೆ ತೆರಳಬೇಕು ಇನ್ನು ಕರ್ನಾಟಕದಲ್ಲಿ ಕೊರೋನಾ ವೈರಸ್ ಸೋಂಕಿತರ ಸಂಖ್ಯೆ 565ಕ್ಕೆ ಏರಿಕೆಯಾಗಿದೆ ಈ ಪೈಕಿ ಬೆಳಗಾವಿ ಜಿಲ್ಲೆಯ ಹಿರೇಬಾಗೇವಾಡ ಗ್ರಾಮದಲ್ಲಿ ಒಟ್ಟು 12 ಕೊರೋನಾ ವೈರಸ್ ಸೋಂಕಿತರು ನಿನ್ನೆ ಪತ್ತೆಯಾಗಿದ್ದಾರೆ ಅಲ್ಲದೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯಲ್ಲೂ ನಿನ್ನೆ ಇಬ್ಬರು ಸೋಂಕಿತರು ಪತ್ತೆಯಾಗಿದ್ದಾರೆ ಬೆಂಗಳೂರಿನಲ್ಲಿ ನಿನ್ನೆ ಒಟ್ಟು 10 ಸೋಂಕಿತರು ಪತ್ತೆಯಾಗಿದ್ದರು ವಿಜಯಪುರ ಜಿಲ್ಲೆಯಲ್ಲಿ 2 ಸೋಂಕಿತರು ಪತ್ತೆಯಾಗಿದ್ದರೆ ದಕ್ಷಿಣ ಕನ್ನಡ ತುಮಕೂರು ದಾವಣಗೆರೆ ಹಾಗೂ ಕಲಬುರಗಿ ಜಿಲ್ಲೆಗಳಲ್ಲಿ ತಲಾ 1 ಕೊರೋನಾ ವೈರಸ್ ಸೋಂಕು ತಗುಲಿದೆ ಹೀಗೆ ನಿನ್ನೆ ಒಟ್ಟು 30 ಕೊರೋನಾ ವೈರಸ್ ಸೋಂಕಿತರು ಪತ್ತೆಯಾಗಿದ್ದರು ನಿನ್ನೆ ತುಮಕೂರಿನಲ್ಲಿ ಮತ್ತೊಬ್ಬ ಕೊರೋನಾ ವೈರಸ್ ಸೋಂಕಿತ ಸಾವನ್ನಪ್ಪಿದ ಮೂಲಕ ರಾಜ್ಯದಲ್ಲಿ ಕೊರೋನಾ ವೈರಸ್ ಸೋಂಕಿತರ ಸಾವಿನ ಸಂಖ್ಯೆ 22ಕ್ಕೆ ಏರಿಕೆಯಾಗಿದೆ ಭಾರತದಲ್ಲಿ ಕೊರೋನಾ ವೈರಸ್ ಸೋಂಕಿತರ ಸಂಖ್ಯೆ 34,863ಕ್ಕೆ ಏರಿಕೆಯಾಗಿದೆ ಮತ್ತು ಭಾರತದಲ್ಲಿ ಕೊರೋನಾ ವೈರಸ್ ಸೋಂಕಿತರ ಸಾವಿನ ಸಂಖ್ಯೆ 1,154ಕ್ಕೆ ಏರಿಕೆಯಾಗಿದೆ ಆದಾಗ್ಯೂ ಭಾರತದಲ್ಲಿ 9,068 ಕೊರೋನಾ ವೈರಸ್ ಸೋಂಕಿತರು ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ
ವಿಶ್ವದಾದ್ಯಂತ ಕೊರೋನಾ ವೈರಸ್ ಸೋಂಕಿತರ ಸಂಖ್ಯೆ 33,8,233 ಕ್ಕೆ ಏರಿಕೆಯಾಗಿದೆ ಮತ್ತು ವಿಶ್ವದಾದ್ಯಂತ ಕೊರೋನಾ ವೈರಸ್ ಸೋಂಕಿತರ ಸಾವಿನ ಸಂಖ್ಯೆ 234,105 ಕ್ಕೆ ಏರಿಕೆಯಾಗಿದೆ। ಇದೇ ವೇಳೆ 10,47,819 ಕೊರೋನಾ ವೈರಸ್ ಸೋಂಕಿತರು ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ। ಅತಿ ಹೆಚ್ಚು ಕೊರೋನಾ ವೈರಸ್ ಸೋಂಕಿತರು ಇರುವ ದೇಶಗಳ ಪಟ್ಟಿಯಲ್ಲಿ ಭಾರತ 16ನೇ ಸ್ಥಾನದಲ್ಲಿದೆ। ಶ್ರೀಗಂಧ ನ್ಯೂಸ್ ಬೆಂಗಳೂರು।